ಸಾಮಾನ್ಯವಾಗಿ ಸಿನಿಮಾ ತಾರೆಯರ ಮದುವೆ ಆಡಂಬರವಾಗಿ ಜೋರಾಗಿರುತ್ತದೆ. ಅಭಿಮಾನಿಗಳು ನೆಚ್ಚಿನ ನಟ ನಟಿಯರ ಮದುವೆ ಬಗ್ಗೆ ಸಾಕಷ್ಟು ಕುತೂಹಲ ಇರುತ್ತದೆ. ಆದರೆ ಕೆಲವರು ಸೈಲೆಂಟ್ ಆಗಿ ಮದುವೆ ಆಗಿಬಿಡುತ್ತಾರೆ. ಕೆಲವೊಮ್ಮೆ ಮದುವೆ ಆಗಿದ್ರೂ ಕೂಡ ಯಾರಿಗೂ ಗೊತ್ತಾಗದಂತೆ ರಹಸ್ಯವನ್ನ ಕಾಪಾಡುತ್ತಾರೆ. ಇತ್ತೀಚೆಗೆ ನಟ ವಿನೋದ್ ರಾಜ್ 2 ದಶಕಗಳ ಹಿಂದೆ ಮದುವೆಯಾದ ವಿಚಾರವನ್ನ ಬಹಿರಂಗಪಡಿಸಿದ್ದಾರೆ. ಮದುವೆ ಜೀವನದಲ್ಲಿ ಒಮ್ಮೆ ನಡೆಯುವಂತದ್ದು, ಅದನ್ನ ಅದ್ಧೂರಿಯಾಗಿ ಮಾಡಿಕೊಳ್ಳಬೇಕು ಅನ್ನೋದು ಬಹುತೇಕರ ಆಸೆ. ಕೆಲವರಿಗೆ ವೈಯಕ್ತಿಕ ವಿಚಾರಗಳನ್ನು ಬಹಿರಂಗಪಡಿಸುವ ಮನಸ್ಸು ಇರೋದಿಲ್ಲ. ಮತ್ತೆ ಕೆಲವರು ಬೇರೆ ಬೇರೆ ಕಾರಣಗಳಿಗೆ ಮದುವೆ ವಿಚಾರವನ್ನು ಹೊರಪ್ರಪಂಚಕ್ಕೆ ಹೇಳಲು ಹಿಂಜರಿತಾರೆ. ಕೇವಲ ಕುಟುಂಬ ಸದಸ್ಯರು ಆಪ್ತರ ಸಮ್ಮುಖದಲ್ಲಿ ಮದುವೆ ಆಗಿ ಯಾರಿಗೂ ಗೊತ್ತಿಲ್ಲದಂತೆ ಇದ್ದು ಬಿಡ್ತಾರೆ. ಮದುವೆ ಫೋಟೋಗಳು ವಿಡಿಯೋಗಳು ಕೂಡ ಹೊರಬರದಂತೆ ನೋಡಿಕೊಳ್ಳುತ್ತಾರೆ. ಬಾಲಿವುಡ್ ನಲ್ಲಿ ಸೀಕ್ರೆಟ್ ಮದುವೆಗಳ ಲಿಸ್ಟ್ ದೊಡ್ಡದಿದೆ. ಸ್ಯಾಂಡಲ್ವುಡ್ ನಲ್ಲೂ ಕೆಲವರು ಸದ್ದಿಲ್ಲದೆ ಮದುವೆ ಆಗಿದ್ದಾರೆ. ಕೆಲವರು ಕೊನೆ ಪಕ್ಷ ಮದುವೆ ಆದ ನಂತರ ಅದನ್ನು ಬಹಿರಂಗಪಡಿಸಿದ್ದಾರೆ. ಇನ್ನು ಕೆಲವರ ಮದುವೆ ಗುಟ್ಟು ಅಚಾನಕ್ ಆಗಿ ರಟ್ಟಾದ ಉದಾಹರಣೆಗಳಿವೆ. ವಿನೋದ್ ರಾಜ್ ಮದುವೆ ವಿಚಾರದ ಬಗ್ಗೆ ಫ್ಯಾಮಿಲಿ ಫೋಟೋ ಸಮೇತ ನಿರ್ದೇಶಕ ಪ್ರಕಾಶ್ ರಾಜ್ ಮೇಹು ಪ್ರಶ್ನೆ ಎತ್ತಿದ್ರು. ಇದಕ್ಕೆ ಯೂಟ್ಯೂಬ್ ಸಂದರ್ಶನದಲ್ಲಿ ಮಾತನಾಡಿ ನಟಿ ಲೀಲಾವತಿ ಮತ್ತು ಪುತ್ರ ವಿನೋದ್ ರಾಜ್ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಲೀಲಾವತಿ ಮಾತನಾಡಿ, ಹೌದು, ನನ್ನ ಮಗನಿಗೆ ಮದುವೆ ಮಾಡಿದ್ದೇನೆ. ತಿರುಪತಿಯಲ್ಲಿ ಮದುವೆ ಆಯಿತು, ಗ್ರ್ಯಾಂಡ್ ಆಗಿ ಮಾಡಲಿಲ್ಲ, ಅದಕ್ಕೆ ಹೇಳಲಿಲ್ಲ ಅಂತ ಹೇಳಿದ್ದಾರೆ. ವಿನೋದ್ ರಾಜ್ ಮಾತನಾಡಿ, ಅದು ನಮ್ಮ ವೈಯಕ್ತಿಕ ವಿಚಾರ, ಮದುವೆ ಆಗಿದ್ದೇನೆ, ಏನ್ ಭಯೋತ್ಪಾದನೆ ಮಾಡಿದ್ದೀನಾ ಅಂತ ತಿರುಗೇಟು ನೀಡಿದ್ದಾರೆ. ನಟಿ ಶ್ರುತಿ ಹರನ್ ಮದುವೆ ಆಗಿದ್ರು ಕೂಡ ಆಗಿಲ್ಲ ಎಂದೇ ಹೇಳ್ತಾ ಇದ್ರು, ಆದ್ರೆ ರಿಲೇಶನ್ಶಿಪ್ ವಿಚಾರವನ್ನ ಒಪ್ಪಿಕೊಂಡಿದ್ರು. ನಟ ಅರ್ಜುನ್ ಸರ್ಜಾ ವಿರುದ್ಧ ಮೀಟು ಆರೋಪವನ್ನ ಮಾಡಿದ್ದ ಶ್ರುತಿ ವಿಸ್ಮಯ ಚಿತ್ರದ ಚಿತ್ರೀಕರಣ ವೇಳೆ ಲೈಂಗಿಕ ದೌರ್ಜನ್ಯವನ್ನು ನಡೆಸಿದ್ದಾರೆ ಎಂದು ಆರೋಪಿಸಿದ್ರು. ಈ ಸಂಬಂಧ 2018ರಲ್ಲಿ ಸರ್ಜಾ ವಿರುದ್ಧ ಕಬ್ಬನ್ ಪಾರ್ಕ್ ಠಾಣೆಯಲ್ಲಿ ಶ್ರುತಿ ದೂರನ ಕೂಡ ದಾಖಲಿಸಿದ್ರು. ದೂರಿನ ಪ್ರತಿಯಲ್ಲಿ ವೈಫ್ ಆಫ್ ರಾಮ್ ಕುಮಾರ್ ಎಂದು ನಮೂದಿಸಿದ್ದಾರೆ. ಆಗಲೇ ನಟಿ ಶ್ರುತಿ ಅವರಿಗೆ ಕೇರಳ ಮೂಲದ ರಾಮ್ ಎಂಬುವರ ಜೊತೆ ಮದುವೆ ಆಗಿರುವ ವಿಚಾರ ಬೆಳಕಿಗೆ ಬಂದಿತ್ತು. ಡ್ರಗ್ಸ್ ಮಾಫಿಯಾ ಪ್ರಕರಣದಲ್ಲಿ ನಟಿ ಸಂಜನಾ ಗಲ್ರಾನಿ ಸಿಸಿಬಿ ವಶದಲ್ಲಿದ್ದ ಸಮಯದಲ್ಲೇ ಆಕೆಯ ಮದುವೆ ಫೋಟೋ ವೈರಲ್ ಆಗಿತ್ತು. ಅದಕ್ಕಿಂತ ಕೆಲ ತಿಂಗಳ ಹಿಂದೆ ವೈದ್ಯರಾದ ಆಜೀಜ್ ಪಾಷಾ ಎಂಬುವರ ಜೊತೆಗೆ ಸರಳವಾಗಿ ಸಂಜನಾ ಮದುವೆ ನಡೆದಿತ್ತು. ಆದರೆ ಆ ವಿಚಾರವನ್ನ ಗುಟ್ಟಾಗಿ ಇಟ್ಟಿದ್ರು. ಮದುವೆ ಫೋಟೋ ಹೊರಬಂದ ಮೇಲೆ ಈ ವಿಚಾರವನ್ನ ಒಪ್ಪಿಕೊಂಡಿದ್ರು. ಮುಸ್ಲಿಂ ಸಂಪ್ರದಾಯದಂತೆ ಈ ಮದುವೆ ನಡೆದಿತ್ತು. ದಂಪತಿಗೆ ಈಗ ಒಬ್ಬ ಮಗ ಇದ್ದಾನೆ. ನೀನಾಸಂ ಸತೀಶ್ ಕೂಡ ಮದುವೆ ವಿಚಾರವನ್ನ ಗುಟ್ಟಾಗಿ ಇಟ್ಟಿದ್ರು. ತುಮಕೂರಿನ ಶಿರಾದ ಹುಡುಗಿ ಸುಪ್ರೀತಾ ಎಂಬುವರ ಜೊತೆ ರಾಜರಾಜೇಶ್ವರಿ ನಗರದ ತಮ್ಮ ನಿವಾಸದಲ್ಲಿ ಕೆಲವೇ ಆಪ್ತರ ಸಮ್ಮುಖದಲ್ಲಿ ಸತೀಶ್ ಮದುವೆ ನಡೆದಿತ್ತು. ಹೆಣ್ಣು ಮಗುವನ್ನ ಮನೆಗೆ ಸ್ವಾಗತಿಸಿದ ಬಳಿಕ ಸತೀಶ್ ಮದುವೆ ವಿಚಾರವನ್ನ ಮಾಧ್ಯಮವೊಂದಕ್ಕೆ ಹೇಳಿಕೊಂಡಿದ್ರು. ಮಗಳಿಗೆ 5 ವರ್ಷ ತುಂಬಿದಾಗ ಮಗಳ ಫೋಟೋವನ್ನ ಹಂಚಿಕೊಂಡಿದ್ರು. ಅದು ಆಕೆಗೆ 1 ವರ್ಷ ಇದ್ದಾಗ ಕ್ಲಿಕ್ಕಿಸಿದ ಫೋಟೋ. ವೈಯಕ್ತಿಕ ವಿಚಾರಗಳನ್ನು ದೊಡ್ಡದಾಗಿ ಹಂಚಿಕೊಳ್ಳಲು ಇಷ್ಟಪಡದೆ ಸತೀಶ್ ಮದುವೆ ವಿಚಾರವನ್ನ ಗುಟ್ಟಾಗಿ ಇಟ್ಟಿದ್ರು. ನಟಿ ಪ್ರಣೀತಾ ಸುಭಾಷ್ ಕೂಡ ಉದ್ಯಮಿ ನಿತಿನ್ ರಾಜ್ ಜೊತೆ ಸದ್ದಿಲ್ಲದೆ ಹಸಮಣೆ ಏರಿದ್ರು. ಖಾಸಗಿ ರೆಸಾರ್ಟ್ ಒಂದರಲ್ಲಿ ಕೆಲವೇ ಆಪ್ತರ ಸಮ್ಮುಖದಲ್ಲಿ ಮದುವೆ ಆಗಿದ್ರು. ಫೋಟೋಗಳು ವೈರಲ್ ಆದ ಮೇಲೆ ಮದುವೆ ವಿಚಾರವನ್ನ ಖಚಿತಪಡಿಸಿದ್ರು. ನಟಿ ಅನುಪ್ರಭಾಕರ್ ನಟ ರಘು ಮುಖರ್ಜಿ 2ನೇ ಮದುವೆ ಆಗಿದ್ರು. ಈ ಮದುವೆ ಕೂಡ ಗುಟ್ಟಾಗಿ ನಡೆದಿತ್ತು. ಇನ್ನು ನಟಿಯರಾದ ಸಿಂಧು ಲೋಕನಾಥ್ ರಮ್ಯಾ ಬಾರ್ನ ಕೂಡ ಗುಟ್ಟಾಗಿ ಹಸೆಮಣೆ ಏರಿದ್ರು. ಇನ್ನು ನಟ ಉಪೇಂದ್ರ ಸಹ ನಟಿ ಪ್ರಿಯಾಂಕಾ ಅವರನ್ನ ಪ್ರೀತಿಸಿ ಮದುವೆ ಆಗಿದ್ರು. ಕೋಲ್ಕತ್ತಾದಲ್ಲಿ ಸರಳವಾಗಿ ವಿವಾಹ ನಡೆದಿತ್ತು. ನಟ ಗಣೇಶ್ ಕೂಡ ಶಿಲ್ಪಾ ಅವರನ್ನ ಸದ್ದಿಲ್ಲದೆ ಮದುವೆ ಆಗಿದ್ರು. ಆದ್ರೆ ಇವರಿಬ್ಬರು ಬಹಳ ಕಾಲ ಮದುವೆ ವಿಚಾರವನ್ನ ಮುಚ್ಚಿಡ್ಲಿಲ್ಲ. ಆದ್ರೆ ಮದುವೆ ನಂತರವೇ ಆ ವಿಚಾರ ಅಭಿಮಾನಿಗಳಿಗೆ ಗೊತ್ತಾಗಿತ್ತು.